ಚೇರ್ 25,000 ಕೊಡ್ತೀನಿ. ರಿಕ್ಲೈನರ್ ಒರಿಜಿನಲ್ ಇರುತ್ತಲ್ವಾ ಸರ್, ಬ್ರ್ಯಾಂಡ್ ಕಾಪಿ ಏನಿರಲ್ಲ? ಕಾಪಿ ಗಿಪಿ ಬರಲ್ಲ ಸರ್. ಕಾಪಿ ಟೀ ನಾನು ಯಾವತ್ತೂ ಮಾರಲ್ಲ. ನನ್ನ ಹತ್ರ ಬರೋ ಜನರಿಗೆ ಎಲ್ಲರಿಗೂ ಗೊತ್ತು, ಒಂದೇ ಪೀಸ್ ಇರೋದು ವೈಟ್ ಕಲರ್ ಚೇರ್ ಅಲ್ಲಿ. ಇದು ಒಂದೇ ಪೀಸ್ ಅವೈಲೇಬಲ್. 25,000 ಕೊಡ್ತೀನಿ ಬಾಸ್. ಓನ್ಲಿ 25 ಕೊಡ್ತೀನಿ ಬನ್ನಿ ಬಾಸ್. ಓಕೆ, ನೀವು ವಾಟ್ಸಪ್ ಅಲ್ಲಿ ಹಾಯ್ ಅಂತ ಕಳ್ಸಿದ್ರೆ ನಿಮ್ಮ ಲೊಕೇಶನ್ ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತೆ. ನೀವು ಆ ಲೊಕೇಶನ್ ನೋಡ್ಕೊಂಡು ಬನ್ನಿ. ಇದೆ 1,10,000 ರೂಪಾಯಿ ಆನ್ಲೈನ್ ಇದೆ. ನಾನು ಬರೀ ನಿಮ್ಗೆ 50,000 ರೂಪಾಯಿ ಕೊಡ್ತೀನಿ. ಓಕೆ, ನಾನು ತಗೊಳ್ಳೋರು ನೋಡಿದ್ರೆ ಪಟ ಅಂತ ಇಮಿಡಿಯೇಟ್ ಬಂದು ಖರೀದಿ ಮಾಡ್ತಾರೆ ನೋಡಿ. 350 ಕೊಡ್ತೀನಿ ಬನ್ನಿ. ನೋಡಿ, ರೋಡ್ ಸ್ಟಾರ್ ಇದೆ, M&S ಇದೆ, W ಬ್ರ್ಯಾಂಡ್, ಬಿಬಾ ಬ್ರ್ಯಾಂಡ್, ಎಲ್ಲಾ ತರ ಬ್ರ್ಯಾಂಡ್ಸ್ ಅಲ್ಲಿ ಇದೆ ನೋಡಿ. ಎಲ್ಲ 2,499 ರೂಪಾಯಿ ಇದೆ. ಎಷ್ಟನ ಇರ್ಲಿ MRP ನಾನ್ ಕೊಡೋದು ಬರೇ 500 ರೂಪಾಯಿ. ನೋಡ್ರಿ ಎಷ್ಟು ದೊಡ್ಡದು. ಕೆಳಗಡೆ ನಾನು ಎಷ್ಟು ಉದ್ದಕ್ಕೆ ಹಿಡಿದಿದ್ದೀನಿ, ಅದ್ ಕೆಳಗಡೆ ಇನ್ನು ಎಷ್ಟು ಉದ್ದ ಇದೆ ನೋಡಿ. ಮಂಡೇ ಹಾಲಿಡೇ ಇರುತ್ತೆ, ಯಾವುದೇ ಕಾರಣಕ್ಕೂ ಮಂಡೇ ಬರಬೇಡಿ. ಐಟಮ್ಸ್ ಇದೆ ನನ್ನ ಹತ್ರ, ಎಲ್ಲ ಐಟಮ್ಸ್, ಕಿಚನ್ ವೇರ್ ಐಟಮ್ಸ್ ಸಿಕ್ಕಾಪಟ್ಟೆ ಇದೆ ನನ್ನ ಹತ್ರ. ಲೆದರ್ ಶೂ 3,000 4,000 ಇಲ್ಲಿ 5,000 ಇಲ್ಲಿ ನಾನ್ ಕೊಡೋದು ಬರೀ 500 ರೂಪಾಯಿ. ಸ್ಟಾರ್ಟಿಂಗ್ 350 400 450 550 ಸಮೇತ ಬರುತ್ತೆ. ಓಕೆ, ಇದು ನಾನು ಕೊಡ್ತೀನಿ ನಿಮ್ಗೆ 6,500. ನಿಮ್ಗೆ ಟ್ಯೂಸ್ಡೇ ಇಂದ ಸಂಡೇನೂ ಓಪನ್ ಇದೆ ನಮ್ದು ಹೈಟ್. ಓಕೆ, ಈಗ ನಾನು ಕೆಳಗಡೆ ಹೋಗ್ಬೇಕು. ಓಕೆ, 22,000 ಮಲಬಾರ್ ಸೋಫಾ ಸಿಂಗಲ್ ಸೀಟರ್ ಸೋಫಾನ 50,000 ಇದೆ. ನಾನು 3 ಸೀಟರ್ ಸೋಫಾ 21,000 ಕೊಡ್ತೀನಿ. ಹೋಮ್ ಸೆಂಟರ್ ಸರ್ವಿಂಗ್ ಟ್ರೇ ಇದನ್ನ ಕೊಡ್ತೀನಿ ಬರೀ 20,000. ಇದು ನಾನು ಬರೀ 5,000 ಕೊಡ್ತೀನಿ ರೀ. ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಟೆಕ್ನೋಮಿತ್. ಗೆಳೆಯರೆ, ನಮ್ಮ ಬೆಂಗಳೂರಲ್ಲಿ ತುಂಬಾನೇ ಫೇಮಸ್ ಆಗಿರುವಂಥ ಕಂಪ್ನಿ ಮುರುಗನ್ ಎಂಟರ್ಪ್ರೈಸ್ ಅಂತ ಇವತ್ತು ನಾವು ಮತ್ತೆ ಬಂದಿದ್ದೇವೆ. ಈ ಬಾರಿ ಕಲೆಕ್ಷನ್ ಅಂತ ನೀವು ನೋಡಿದ್ರೆ ಪ್ರತಿ ಬಾರಿ ಫರ್ನಿಚರ್ ನೋಡ್ತೀರಾ, ಹೋಮ್ ಅಪ್ಲಯನ್ಸಸ್ ನೋಡ್ತೀರಾ. ಈ ಬಾರಿ ಫುಲ್ ಬ್ರ್ಯಾಂಡೆಡ್ ಬಟ್ಟೆ ಇದ್ದಾವೆ. ಲೇಡೀಸ್ ಆಗಿರ್ಬೋದು, ಜೆಂಟ್ಸ್ ಆಗಿರ್ಬೋದು, ಹಾಗೂ ಸ್ಪೆಷಲಿ ಕಿಡ್ಸ್ ವೇರ್ಗೂ ಸಹಿತ ಇಲ್ಲಿ ಅವೈಲೇಬಲ್ ಇದೆ. ಪ್ರತಿಯೊಂದು ಸಹಿತ 50% ಡಿಸ್ಕೌಂಟಲ್ಲಿ ನಿಮಗೆ ಸಿಗ್ತಾ ಇದೆ. MRP ಎಲ್ಲ 2,000 3,000 ರೂಪಾಯಿ ಇದ್ದದ್ದು ಕೇವಲ 500-600 ರೂಪಾಯಿಗೂ ಸಹಿತ ನಿಮಗೆ ಇಲ್ಲಿ ಸಿಗ್ತಾ ಇದೆ. ಬನ್ನಿ, ವಿಡಿಯೋದಲ್ಲಿ ಪ್ರತಿಯೊಂದು ಪ್ರೈಸಸ್ ಸಹಿತ ಹೇಳ್ತವೆ. ಹಾಗೂ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಒಮ್ಮೆ ಮೆಸೇಜ್ ಮಾಡಿದ್ರೆ ನಿಮಗೆ ಆಟೋಮೆಟಿಕ್ ಲೊಕೇಶನ್ ಬಂದ್ಬಿಡುತ್ತೆ. ಡೈರೆಕ್ಟ್ ಆಗಿ ಒಮ್ಮೆ ಸ್ಟೋರ್ಗೆ ವಿಸಿಟ್ ಮಾಡಿ. ಇಲ್ಲಿ ನಿಮಗೆ ಮಂಡೇ ಮಾತ್ರ ಹಾಲಿಡೇ ಇರುತ್ತೆ. ಟ್ಯೂಸ್ಡೇ ಇಂದ ಹಿಡಿದು ಸಂಡೇವರೆಗೂ ಈಸಿಲಿ ವಿಸಿಟ್ ಮಾಡ್ಬೋದು. ಮಾರ್ನಿಂಗ್ 10 o'clock ಇಂದ 7 ವರೆಗೂ ಸಹಿತ ಅವೈಲೇಬಲ್ ಇರುತ್ತೆ. ಹಾಗೂ ಈಗ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಡಿಸ್ಕ್ರಿಪ್ಷನ್ ಅಲ್ಲೂ ಸಹಿತ ಮ್ಯಾಪ್ ಇರುತ್ತೆ. ಈಗ ಬನ್ನಿ, ಇಲ್ಲಿ ನಾವು ಓನರ್ನೊಂದಿಗೆ ಭೇಟಿ ಆಗೋಣ. ಯಾವೆಲ್ಲ ರೀತಿ ವೆರೈಟೀಸ್ ಇದೆ, ಏನೆಲ್ಲ ಪ್ರೈಸ್ ರೇಂಜ್ ಇದೆ ಅಂತ ಕಂಪ್ಲೀಟ್ ಮಾಹಿತಿ ನಾವು ನೋಡ್ತಾ ಹೋಗೋಣ. ನಮಸ್ತೆ, ನಾನು ನಿಮ್ಮ ಮೆಚ್ಚಿನ ಹರೀಶ್ ಮಾತಾಡ್ತಾ ಇರೋದು. ಇವಾಗ ನಾವು ಇದೀವಿ ಈಗ ಮುರುಗನ್ ಎಂಟರ್ಪ್ರೈಸಸ್ ಅಲ್ಲಿ. ಹೌದು ಸರ್, ನೀವು ಪ್ರತಿ ಬಾರಿ ಹೋಮ್ ಅಪ್ಲಯನ್ಸಸ್ ತೋರಿಸ್ತೀರಾ, ಎಲೆಕ್ಟ್ರಾನಿಕ್ ತೋರಿಸ್ತೀರಾ, ಸೋಫಾ ತೋರಿಸ್ತೀರಾ. ತುಂಬಾ ಜನರು ಬ್ರಾಂಡೆಡ್ ಬಟ್ಟೆ ಕೇಳ್ತಾರೆ ಸರ್. ಸೊ ಅದಕ್ಕೂ ನೀವು ಈ ಬಾರಿ ಎಲ್ಲ ಸೆಟಪ್ ಮಾಡಿದ್ರಲ್ವಾ? ಇವಾಗ ನೋಡಿ, ಯಾವಾಗ್ಲೂ ನೀವು ಏನ್ ಮಾಡ್ತೀರಾ ಅಂದ್ರೆ, ಎಲ್ಲರೂ ಏನು ಯಾವಾಗ್ಲೂ ಬರೀ ಅಪ್ಲಯನ್ಸಸ್ ತೋರಿಸ್ತಾ ಇರ್ತಾನೆ, ಫರ್ನಿಚರ್ ತೋರಿಸ್ತಾ ಇರ್ತಾನೆ. ಹೌದು, ಎಲ್ಲರೂ ಕೇಳ್ತಾ ಇದ್ರು ನಿಮ್ಮ ಹತ್ರ ಬ್ರ್ಯಾಂಡ್ ಬಟ್ಟೆಗಳು ಹಾಕಿದ್ರೆ ದಿನನಿತ್ಯ ಎಲ್ಲರೂ ಯೂಸ್ ಮಾಡೋದು ಬಟ್ಟೆಗಳು. ಹೌದು. ಓಕೆ, ಎಲ್ಲರೂ ಕೇಳ್ತಾ ಇದ್ರು ಸರ್ ನಿಮ್ಮ ಹತ್ರ ಬ್ರ್ಯಾಂಡ್ ಬಟ್ಟೆಗಳು ಫುಟ್ವೇರ್ ಹಾಕಿದ್ರೆ ಮುರುಗನ್ ಎಂಟರ್ಪ್ರೈಸಸ್ ಅಲ್ಲಿ ನಮ್ಗೆ ತುಂಬಾ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇದ್ರಿ. ಇವಾಗ ನಾನ್ ನಿಮ್ಗೆ ತೋರಿಸ್ತೀನಿ ಒಳ್ಳೊಳ್ಳೆ ಬ್ರ್ಯಾಂಡ್ ಬಟ್ಟೆಗಳು. ಓಕೆ, ಎಲ್ಲಾ ತರದ ಬಟ್ ಕಮ್ಮಿ ರೇಟ್ ಇರುತ್ತೆ. ಓಕೆ, ನಾನು ಇವಾಗಲೂ ಹೇಳ್ತಾ ಇದ್ದೀನಿ, ನನ್ನ ಹತ್ರ ಬರೀ 10,000 ಪೀಸಸ್ ಬಂದಿರೋದು. ಆದಷ್ಟು ಬೇಗ ಬನ್ನಿ, ಪಟ್ ಅಂತ ಪರ್ಚೇಸ್ ಮಾಡ್ಕೊಳ್ಳಿ. ಮತ್ತೆ ಈ ಆಫರ್ ಮತ್ತೆ ನೆಕ್ಸ್ಟ್ ಟೈಮ್ಗೆ ಸಿಕ್ಕಲ್ಲ. ಈ ವಿಡಿಯೋ ನೋಡೋರಿಗೆ ಮಾತ್ರ. ಯಾರು ಸಬ್ಸ್ಕ್ರೈಬ್ ಮಾಡದಿರೋರು ಮಾಡ್ಕೊಳ್ಳಿ. ಮತ್ತೆ ಈ ವಿಡಿಯೋ ಸ್ಕಿಪ್ ಮಾಡ್ತೀರಾ ನೋಡ್ತಾ ಇರಿ. ನಾನು ನಿಮ್ಗೆ ಒಳ್ಳೆ ಐಟಮ್ಗಳು ತೋರಿಸ್ತೀನಿ. ಓಕೆ, ಸ್ಟಾರ್ಟಿಂಗ್ ಅಲ್ಲಿ ಏನ್ ತೋರಿಸ್ತಾರೆ ಸರ್? ಬನ್ನಿ, ನಾನು ನಿಮಗೆ ಮೆನ್ಸ್ ಟಿ ಶರ್ಟ್ಸ್, ಮೆನ್ಸ್ ಇಂದ ನೋಡ್ತಿರಬಹುದು. ಎಲ್ಲ ಬ್ರ್ಯಾಂಡ್ ಐಟಮ್ಸ್, ಎಲ್ಲ ಬ್ರ್ಯಾಂಡೆಡ್ ಲಿಮಿಟೆಡ್ ಸ್ಟಾಕ್ ಇದೆ. ಬೇಗ ಬಂದ್ರಿ. ಇವಾಗ ನಿಮ್ಗೆ ವಿಂಟರ್, ಓಕೆ, ವಿಂಟರ್ ಅಂದ್ರೆ ಜಾಕೆಟ್ಸ್ ಬೇಕು. ಬನ್ನಿ, ಎಲ್ಲ ಯಾವ ತರ ಜಾಕೆಟ್ಸ್ ತೋರಿಸ್ತೀನಿ ನೋಡಿ. ಎಲ್ಲ HRX ಎಲ್ಲ ಬ್ರ್ಯಾಂಡ್ಸ್ ಬರೀ 500 ರೂಪೀಸ್. MRP 2,499. ಶೋರೂಮ್ ಅಲ್ಲೆಲ್ಲ ನೀವು ತಗೊಳಕ್ ಹೋದ್ರೆ ಇದೇ ಇರುತ್ತೆ. ಒರಿಜಿನಲ್ ಇರುತ್ತಲ್ವಾ ಸರ್, ಬ್ರ್ಯಾಂಡ್ ಕಾಪಿ ಏನಿರಲ್ಲ? ಕಾಪಿ ಗಿಪಿ ಬರಲ್ಲ ಸರ್. ಕಾಪಿ ಟೀ ನಾನು ಯಾವತ್ತೂ ಮಾರಲ್ಲ. ನನ್ನ ಹತ್ರ ಬರೋ ಜನರಿಗೆ ಎಲ್ಲರಿಗೂ ಗೊತ್ತು, ಕಾಪಿ ಟೀ ಮಾಡಕ್ಕಾಗಲ್ಲ. ಮತ್ತೆ ಅದೇ ತರ ಕಾಪಿ ಮಾಡಿದ್ರೆ ನಿಮ್ಗೆ ಒರಿಜಿನಲ್ ಬೇಕಾದ್ರೆ ಪ್ರೈಸ್ ಕೊಡ್ಬೋದು. ಕಾಪಿ ಅವ್ರು ಮಾಡಕ್ ಕೊಡ್ರೆ ಆ ಪ್ರೈಸ್ ಕೊಡಕ್ಕಾಗಲ್ಲ. ಯಾಕೆ ಅಂತ ಹೇಳ್ತೀನಿ ಕೇಳಿ. ಹೇಳ್ತೀನಿ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಕಾಪಿ ಮಾಡೋನು 1 ಫ್ಯಾಕ್ಟ್ರಿ 2 ಫ್ಯಾಕ್ಟ್ರಿನೇ ಇರುತ್ತೆ. ಓಕೆ, ಇವ್ರದೆಲ್ಲ HRS ಆಗಲಿ ಬೇರೆ ಬ್ರ್ಯಾಂಡ್ಸ್ ಎಲ್ಲ ಇರುತ್ತಲ್ಲ, ಅವ್ರದ್ದು ಪ್ಯಾನ್ ಇಂಡಿಯಾ ಫುಲ್ ಇರುತ್ತೆ. ಎಲ್ಲಾ ಕಡೆನೂ ಶೋರೂಮ್ಸ್ ಇರುತ್ತೆ. ಅದಿಲ್ಲದ್ರೆ ಎಲ್ಲಾ ಕಡೆ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಸ್ ಇರುತ್ತೆ. ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಈ ತಿಂಗಳು ಏನಾಗಿರುತ್ತೋ ಸ್ಟಾಕ್ ಲಾಟ್ಸ್ ನೆಕ್ಸ್ಟ್ ತಿಂಗಳಿಗೆ ಕ್ಲಿಯರ್ ಮಾಡ್ತಾ ಇರ್ತಾರೆ ಅಂತ ನಮ್ಮಂತ ವೆಂಡರ್ನ ಇಟ್ಕೊಂಡಿರ್ತಾರೆ. ಅವ್ರು ಏನ್ ಮಾಡ್ತಾರೆ, ಮೇಲ್ ಮಾಡ್ತಾರೆ. ನಾವು ಅದನ್ನ ಮೇಲ್ ಮುಖಾಂತರ ನಾವು ಕಂಪನಿನ ತಗೊಂತೀವಿ. ಎಲ್ಲ ಬಲ್ಕ್ ಅಲ್ಲಿ ತಗೊಂತೀವಿ. ಕಮ್ಮಿ ರೇಟ್ಗೆ ನಾವು ಕೊಡ್ತೀವಿ. ನಂದೇನಂದ್ರೆ ಒಂದು ಪೀಸ್ ಮೇಲೆ 10 ರೂಪಾಯಿ 20 ರೂಪಾಯಿ ಇಟ್ಕೊಂಡು ಕಸ್ಟಮರ್ಸ್ ಕೊಡ್ತಾ ಇದ್ದಾರೆ. ಅದಕ್ಕೆ ನನ್ನ ಹತ್ರ ಯಾವಾಗಲೂ ಪಟ ಅಂತ ಬರ್ತಾ ಇರ್ತಾರೆ ಜನ. ನಾನು ಹೇಳೋದು ಕೇಳಿ. ಇವಾಗ ನಾವು ನೋಡೋದನ್ನ ಜಾಕೆಟ್ಸ್ ನೋಡಿದ್ವಿ. ಜಾಕೆಟ್ಸ್ ಆದ್ಮೇಲೆ ನೋಡಿ, ಇವಾಗ ನಿಮ್ಗೆ ರೈನ್ ಕೋಟ್ಸ್, ಮಳೆಗಾಲ ಸ್ಟಾರ್ಟ್ ಆಯ್ತಲ್ಲ, ಮಸ್ಟರ್ಡ್ ಹಾರ್ಬರ್ ಬರೀ 500 ರೂಪೀಸ್. ಈ ರೀತಿ ನೋಡಿ, ಎಲ್ಲ ಡಿಫ್ರೆಂಟ್. ಇದ್ರೆ MRP ನೋಡ್ತಿರ್ಬೋದು, ನಿಮ್ಗೆ 3,000 ರೂಪಾಯಿ ಇರುತ್ತೆ. ಇದೇನ್ ರೇಟ್ ಕೊಡ್ತೀರಾ ಸರ್? 500. ಓನ್ಲಿ 500 ಗೆ. ನೆಕ್ಸ್ಟ್ ನಾವು ಹೋಗೋಣ ಈಗ ಟಿ ಶರ್ಟ್ ಟಾಮಿ. ಓಕೆ, ಟಾಮಿ ಅಲಿಫೈರ್ಸ್ ಐತೆ. ಟಾಮಿ
ಎಲ್ಲ ಬ್ರಾಂಡ್ಸ್ ಸೂಪರ್ ಡೈಮ್ ಎಲ್ಲ ತರ ಬ್ರಾಂಡ್ಸ್ ಇರುತ್ತೆ ನನ್ನ ಹತ್ರ ನೋಡಿ. ಓಕೆ, ಎಲ್ಲ ಇಂಟರ್ನ್ಯಾಷನಲ್ ಬ್ರಾಂಡ್ಸ್, ಎಲ್ಲ ತರ ಬ್ರಾಂಡ್ಸ್ ಬಟ್ಟೆಗಳು ಇರುತ್ತೆ. ಓಕೆ, ಪಟ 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 ಅಂತ ಬನ್ನಿ ತಗೊಳ್ಬೋದು ನೀವು. ಟಿ ಶರ್ಟ್ಸ್, ಗ್ಯಾಸ್ ಎಲ್ಲ ತರ ಇರುತ್ತೆ. ಪಟ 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 ಬನ್ನಿ, ಪಟ ಪಟ ತಗೊಳ್ಳಿ. ಬ್ರ್ಯಾಂಗೋ, ಫ್ರೆಂಚ್ ಕಲೆಕ್ಷನ್ ಟಿ ಶರ್ಟ್ಸ್, ಮೆನ್ಸ್ ಟಿ ಶರ್ಟ್ಸ್ ಕೊಡ್ತೀನಿ ನಾನು ಬರೀ 300 rupeesಗೆ. ಸ್ಟಾಕ್ ಇರೋ ತನಕ, ಸ್ಟಾಕ್ ಇಲ್ದಿದ್ರೆ ನನಗೆ ತುಂಬಾ ಜನ ಹೇಳ್ತಾರೆ ನಾವು ಹೋದಾಗ ಕಲೆಕ್ಷನ್ ಇದ್ದಿದ್ದಿಲ್ಲ ಸರ್. ಇವಾಗ ಸ್ಟಾಕ್ ಇದೆ. ಓಕೆ, ಇವಾಗ ಸ್ಟಾಕ್ ಇದೆ, ನೀವು ಬಂದು ಪರ್ಚೇಸ್ ಮಾಡಿ. ಪ್ರೂಫ್ ತೋರಿಸ್ತಾ ಇದ್ದೇವೆ, ಇಷ್ಟೆಲ್ಲ ಸ್ಟಾಕ್ ಇದೆ. ಈ ಲಾಸ್ಟ್ ಇದೆ, ಲಾಸ್ಟ್ ವರ್ಗು ಬರೀ ಕಲೆಕ್ಷನ್ಸ್ ತೋರಿಸಿ. ಹೌದು, ಎಷ್ಟಿದೆ ನೋಡಿ, ಇಷ್ಟು ಸ್ಟಾಕ್ ಇದೆ. ಅದು ತುಂಬಾ ಬೇಗ ಖಾಲಿ ಆಗ್ಬಿಡುತ್ತೆ. ಬನ್ನಿ, ಮೆನ್ಸ್ ಶರ್ಟ್ಸ್ ಬರೀ 350 ಕೊಡ್ತೀನಿ ಬನ್ನಿ. ನೋಡಿ, ರೋಡ್ ಸ್ಟಾರ್ ಇದೆ, M&S ಇದೆ, ರೆಗ್ಯುಲರ್ ನೋಡಿ ಎಂತ ಶರ್ಟ್ಸ್, ಮಾರ್ಬಲ್ ಮತ್ತೆ ಎಲ್ಲ ಫುಲ್ ಡಿಫ್ರೆಂಟ್ ಶರ್ಟ್ಸ್. ರೋಡ್ ಸ್ಟಾರ್ ಇದರಲ್ಲೂ ಎಷ್ಟು ವೆರೈಟಿ ಇದೆ ನೋಡಿ. ಜಾನ್ ಪ್ಲೇಯರ್ ಇದೆ, ಓಕೆ, M&S ಇದೆ, ಮಾರ್ಕನ್ ಸ್ಪಾನ್ಸರ್, ಎಲ್ಲ ಡಿಫ್ರೆಂಟ್ ಶರ್ಟ್ಸ್. ಇಂಡಿಗೋ ನೇಷನ್ ಶರ್ಟ್ಸ್ ನೋಡಿ, ನೋಡಿ ತುಂಬಾನೇ ಡಿಫ್ರೆಂಟ್. ಏನ್ ರೇಟ್ ಕೊಡ್ತೀರಾ ಸರ್? 350 ಓನ್ಲಿ. ಎಲ್ಲ ಒರಿಜಿನಲ್ ಇರುತ್ತೆ, ಎಲ್ಲ ಒರಿಜಿನಲ್ ಇದೆ. ಕಾಪಿ ಟೀ ಮಾರಲ್ಲ ಸರ್, ನಾನು ಯಾವತ್ತೂ ಕಾಪಿ ಟೀ ಮಾರಲ್ಲ. ಈ ರೀತಿ ವೆರೈಟೀಸ್ ಇದಾವೆ, ಇದರಲ್ಲೂ ತುಂಬಾ ವೆರೈಟಿ ಇದೆ. ನೀವು ಒಮ್ಮೆ ವಿಸಿಟ್ ಮಾಡಿ ಪಟ್ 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 ಅಂತ ತಗೊಳ್ಳಿ. ಓಕೆ ಸರ್. ಮತ್ತೆ ನೆಕ್ಸ್ಟ್ ವೆರೈಟಿ ಸರ್? ನೆಕ್ಸ್ಟ್ ತೋರಿಸ್ತೀನಿ ಬನ್ನಿ, ಟಾಪ್ಸ್ ತೋರಿಸ್ತೀನಿ ಬನ್ನಿ. ಓಕೆ, ನೋಡಿ, W ಬ್ರ್ಯಾಂಡ್, ಬೀಬಾ ಬ್ರ್ಯಾಂಡ್, ಎಲ್ಲಾ ತರ ಬ್ರಾಂಡ್ಸ್ ಅಲ್ಲಿ ಇದೆ ನೋಡಿ. ಎಲ್ಲ ಬ್ರಾಂಡ್ಸ್ ಟಾಪ್ಸ್ ಇದೆಲ್ಲ. ಓಕೆ, ಏನ್ ರೇಂಜ್ ಕೊಡ್ತಾ ಇದೀರಾ? ಓನ್ಲಿ 350 rupees. ಯಾವ್ದಾದ್ರು ತಗೊಳ್ಳಿ, ಯಾವ್ದನ್ನ ತಗೊಳ್ಳಿ. ಎಲ್ಲ ನೋಡಿ, ಬೀಬಾ ನೋಡಿ, ಬೀಬಾ ಎಲ್ಲ ಸ್ಟಾಕ್ ಕ್ವಾಲಿಟಿ ಐಟಮ್ಸ್ ಇರುತ್ತೆ ನೋಡಿ. ಪ್ರೈಸಸ್ ಈ ಸಮೇತ ಇದೆ 2000 3000 ಎಲ್ಲ ಡಿಫ್ರೆಂಟ್ ಪ್ರೈಸಸ್ ಇರುತ್ತೆ. ಓಕೆ, ಪಟ ಪಟ ಬಂದು ತಗೊಳ್ಳಿ. ನೋಡಿ ಯಾವ ಬ್ರಾಂಡ್ಸ್ ಇದೆ ಅಂತ, ಎಲ್ಲ ತರ ಬ್ರಾಂಡ್ಸ್ಗಳು ಇದೆ ನೋಡಿ. ಅನಾರ್ಕಲಿ ಇದೆ ನೋಡಿ, ಎಲ್ಲ ನೋಡಿ. ಬೀಬಾ ಟಾಪ್ಸು, ವಾವ್, ಬ್ಯೂಟಿಫುಲ್. ಇಂಡಿಯಾ ಯಾವ್ದಿದು? ಅಜಿಯೋ ಅವ್ರದ್ದು ಬ್ರ್ಯಾಂಡ್. ಅಜಿಯೋದು 2799. ನಾನು ಕೊಡೋದು 350 ರೂಪಾಯಿ. ಓನ್ಲಿ 350 rupees. ಆಮೇಲೆ ನೀವು ಬಂದ್ಬಿಟ್ಟು ಸ್ಟಾಕ್ ಇಲ್ಲ ಹೇಳ್ಬೇಡಿ, ಪಟ್ ಅಂತ ನೋಡಿ ಕೂಡಲೇ ಬನ್ನಿ. ಓಕೆ, ನೋಡ್ತಿರ್ಬೋದು, ತುಂಬಾ ಬ್ರಾಂಡ್ಸ್ ನೋಡಿ. ಇಲ್ಲಿ ನೋಡಿ ಟಾಪ್ಸ್, ನೋಡಿ ಎಲ್ಲ ಟಾಪ್ಸ್ಗಳು, ಇವೆಲ್ಲ ಟಾಪ್ಸ್ಗಳೇ, ಇವೆಲ್ಲ ಟಾಪ್ಸ್ ಡಿಫ್ರೆಂಟ್ ಟಾಪ್ಸ್ ಆಗಿದೆ. ಇದು ಪಟ್ ಪಟ್ ಅಂತ ಬನ್ನಿ, ಖರೀದಿ ಮಾಡಿ. ಓಕೆ, ಆಮೇಲೆ ಲೇಡೀಸ್ ಪ್ಯಾಂಟ್ಸ್ ಇದೆಲ್ಲ 250. ಓಕೆ, ಓನ್ಲಿ 250 150 ಇಂದ ಸ್ಟಾರ್ಟಿಂಗ್. 150 250 300 350 400 ತನಕ ಇದೆ. ಬಟ್ ನನ್ನ ಪ್ರೈಸ್ ಎಲ್ಲೂ ಕೊಡೋಲ್ಲ. ನೋಡಿದ್ರಲ್ಲ ಎಂತೆಂತ ಡಿಫ್ರೆಂಟ್ ನೋಡಿ. ಹೌದು ಸರ್, ತುಂಬಾ ಬ್ಯೂಟಿಫುಲ್ ಅಲ್ಲ. ಇನ್ನ ಪ್ಯಾಂಟ್ಸ್ ಗಳೆಲ್ಲ ಡಿಫ್ರೆಂಟ್ ಪ್ಯಾಂಟ್ಸ್, ಡಿಫ್ರೆಂಟ್ ಟಾಪ್ಸ್, ಎಲ್ಲ ಡಿಫ್ರೆಂಟ್ ಆಗಿದೆ. ಓಕೆ, ನೆಕ್ಸ್ಟ್ ನೋಡೋಣ ಬನ್ನಿ, ಮೆನ್ಸ್ ಪ್ಯಾಂಟ್ಸ್. ಓಕೆ, ಬನ್ನಿ ನಾನು ತೋರಿಸ್ತೀನಿ ಬನ್ನಿ. ರೋಡ್ ಸ್ಟಾರ್ ಇದೆ ನನ್ನ ಹತ್ರ, ಮಸ್ಟ್ ಅಂಡ್ ಅರ್ಬರ್, ಹೀರೋ ಅಂಡ್ ನಾವು. ಓಕೆ, ಮತ್ತೆ ಇಂಡಿಗೋ ನೇಷನ್ ನೋಡಿ, ಇಂಡಿಗೋ ನೇಷನ್ ಎಲ್ಲ ಡಿಫ್ರೆಂಟ್ ನೋಡಿ. ಇಂಡಿಗೋ ನೇಷನ್ ಫುಲ್ ಕ್ವಾಲಿಟಿ ಐಟಮ್ಸ್ ಇದೆ. ಇದು ನೋಡಿ, ಇಂಡಿಗೋ ನೇಷನ್ ಪ್ರೈಸ್ ಇಸ್ ನಿಮಗೆ 2499 ರೂಪಾಯಿ ಇದೆ. ಎಷ್ಟನ್ನ ಇರಲಿ MRP, ನಾನು ಕೊಡೋದು ಬರೀ 500 ರೂಪಾಯಿ, 500 rupees. ಎಲ್ಲ ಸೈಜಸ್ ಅಲ್ಲಿ ಇದೆ, ಓನ್ಲಿ 500 rupees ಇದೆ. ಪಟ್ ಪಟ್ ಅಂತ ಬನ್ನಿ, ಖರೀದಿ ಮಾಡ್ಕೊಳ್ಳಿ. ಓಕೆ, ಎಲ್ಲ ಇದೆಲ್ಲ. ಮತ್ತೆ ನೋಡೋಣ ಟ್ರ್ಯಾಕ್ ಪ್ಯಾಂಟ್ಸ್. ಓಕೆ, ಟ್ರ್ಯಾಕ್ ಪ್ಯಾಂಟ್ಸ್ ನೋಡಿ ಎಂತ ಡಿಫ್ರೆಂಟ್. ಇದು ಜೆಂಟ್ಸ್. ಓಕೆ, HRX. ಇದು ಯಾವ ಪ್ರಿಂಟ್? ಈ ರೀತಿ ನೋಡ್ತಿರ್ಬೋದು, ಫುಲ್ ಕ್ವಾಲಿಟಿ. ಟಾಮಿ ಎಲ್ಲ ಟೀಮ್ ಸ್ಪಿರಿಟ್, ಎಲ್ಲ ತರ ಬ್ರ್ಯಾಂಡ್ ನೋಡಿ. ಇದೆಲ್ಲ ಪ್ಯಾಂಟ್ಸ್ ಹೆವಿ, ಫುಲ್ ಹೆವಿ ಇದೆ ರೀ. ಹೌದ್ರಿ, ಫುಲ್ ಬೆಸ್ಟ್ ಇದೆ. ಹೌದು, ಫುಲ್ ಹೆವಿ ಆಗಿದೆ ಪ್ಯಾಂಟ್ಸ್. ಬರೀ 400, ಓನ್ಲಿ 400. ಯಾವ ಬ್ರ್ಯಾಂಡ್ಸ್ ನೋಡಿ. RX ಪ್ರೈಸ್ ನೋಡಿದ್ರೆ ಓಕೆ, ಪ್ರೈಸ್ ನಿಮಗೆ 2099 ಇದೆ. ನೀವು ಎಷ್ಟು? 400, ಓನ್ಲಿ 400 ಇದು ನೋಡಿ. ಆಮೇಲೆ HRX ಅಂತ ಬಂದು ಕೇಳಿದ್ರೆ ಸಿಕ್ಕಲ್ಲ. ಎಲ್ಲ ಬ್ರಾಂಡ್ಸ್ ಅಲ್ಲೂ ಇದೆ ನನ್ನ ಹತ್ರ. 2899 ಇದೆ, 2499 ಇದೆ, ಎಲ್ಲ ಇದೆ. ಬರೀ ನಾನು ಕೊಡೋದೇ 400 rupees. ಪಟ್ ಅಂತ ಬನ್ನಿ, ಪಟ್ ಅಂತ ಪರ್ಚೇಸ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ಮತ್ತೆ ಶಾರ್ಟ್ಸ್ ನೋಡೋಣ ಬನ್ನಿ. ಡಿಫ್ರೆಂಟ್ ಶಾರ್ಟ್ಸ್. ಓಕೆ, ಈ ರೀತಿ ಇಂಡಿಗೋ ನೇಷನ್ ಶಾರ್ಟ್ಸ್ ನೋಡಿ, ಚಿಕ್ಕ ಶಾರ್ಟ್ಸ್ ಇದೆ, ಎಲ್ಲ ತರ ಸೈಜಸ್ ಶಾರ್ಟ್ಸ್ ಇದೆ ನೋಡಿ. ಈ ರೀತಿ ಶಾರ್ಟ್ಸ್ ನೋಡ್ತಿರ್ಬೋದು ನೋಡಿ. ವಾವ್, ಬ್ಯೂಟಿಫುಲ್ HRX, ಬ್ಯೂಟಿಫುಲ್ ಶಾರ್ಟ್. ಹೌದು, ಈ ರೀತಿ ಟ್ಯಾಗ್ ನ ಜೊತೆಗೆ ಇರುತ್ತೆ, ಒರಿಜಿನಲ್ ಇರುತ್ತೆ, ಪ್ರತಿಯೊಂದು ನೋಡ್ತಿರ್ಬೋದು. ಇದ್ರ MRP ಸದ 2000 ಮೇಲೆ ಇರುತ್ತೆ, ಈಸಿಲಿ 3000 ವರೆಗೂ. ಇದನ್ನು ಎಷ್ಟು ಕೊಡ್ತೀರಾ ಸರ್? 350 400 450 ಲಾಸ್ಟ್. 400 ಲಾಸ್ಟ್. ಓಕೆ, 400 ಒಳಗಡೆನೆ ಇರುತ್ತೆ ನೋಡಿ. ನಮ್ಮ ಮಿಲಿಟರಿ ನಿಕಾರ್ ಬ್ಯೂಟಿಫುಲ್ ಹೆಂಗಿದೆ ನೋಡಿದ್ರೆ, ಎಲ್ಲ ಡಿಫ್ರೆಂಟ್ ನೋಡಿದ್ರಲ್ಲ ಶಾರ್ಟ್ಸ್. ಹೌದು ಸರ್, ನೋಡಿ ಎಲ್ಲ ಡಿಫ್ರೆಂಟ್ ಆಗಿ ನೋಡಿ. ಲೇಡೀಸ್ ಎಲ್ಲ ಡಿಫ್ರೆಂಟ್ ಪ್ಯಾಂಟ್ಸ್ಗಳು, ಇದೆಲ್ಲ ಲೇಡೀಸ್ ಎಲ್ಲ ಬರೀ 400. ಓಕೆ, ಫಸ್ಟ್ ಕ್ಲಾಸ್ ಆಗಿದೆ. ಪಟ್ ಪಟ್ ಅಂತ ಬನ್ನಿ. ಓಕೆ,
ಈಗ ನಾವು ಹೋಗೋಣ ಕಿಡ್ಸ್ ಕಲೆಕ್ಷನ್ಸ್ಗೆ. ಓಕೆ, ಮಕ್ಕಳದು ಮಾಡ್ಬಿಟ್ಟಿದ್ರೆ ಎಲ್ಲ ಸ್ವಲ್ಪ ಇರುತ್ತೆ ಸರ್, ಎಲ್ಲ ಮಿಕ್ಸಲ್ಲಿ ಇರುತ್ತೆ ನೋಡಿ. ಇದು ಆರಾಮಾಗಿ 300 3000 ಇರುತ್ತೆ ಸರ್. ಎಲ್ಲ 300 ನೋಡಿ, ಎಲ್ಲ ತರ ಇದೆ, ಎಲ್ಲ 300. ಓಕೆ ನೋಡಿ, ಇದೆಲ್ಲ ಯಾವ ಬ್ರ್ಯಾಂಡ್ ಇದು? ಈ ರೀತಿ ಟಾಪ್ಸ್ ಆಯ್ತಾ ಇದಾವೆ ನೋಡಿ, ಇದೆಲ್ಲ ಟಾಪ್ಸ್ಗಳು ಎಲ್ಲ ಡಿಫ್ರೆಂಟ್ ಶಾರ್ಟ್ ಟಾಪ್ಸ್. MRP ನೋಡಿ 1500 ಇರುತ್ತೆ. ನೀವು ಎಷ್ಟು? ಬರೀ ಇದು 300 rupees ಓನ್ಲಿ 300 ನೋಡಿ. ಇವೆಲ್ಲ ಯಾವ ಬ್ರ್ಯಾಂಡ್? ಒಬ್ಬ ಮೈ ಗಾಡ್, ಈ ರೀತಿ ಕ್ವಾಲಿಟಿ ಬ್ರ್ಯಾಂಡ್ಸ್ ಇರ್ತವೆ. ಎಲ್ಲ ಬ್ರ್ಯಾಂಡ್ಸ್, ಎಲ್ಲ ದೊಡ್ಡ ಬಿಗ್ ಬ್ರ್ಯಾಂಡ್ಸ್ ಇದೆ, ಎಲ್ಲ ಬ್ರ್ಯಾಂಡ್ಸ್ ಇದೆ ಸರ್ ನನ್ನ ಹತ್ರ. ನೋಡಿ, ಈ ತರ ನೈಟ್ ಸೂಟ್ ಸೆಟ್ ಇದೆ ನನ್ನ ಹತ್ರ, 500 rupees. ಇದು ಬಾಟಮ್ ಇದು ಎರಡೂ ಬರುತ್ತೆ. ಈ ರೀತಿ ಟಾಪ್ ಬರುತ್ತೆ, ಬಾಟಮ್ ನೈಟ್ ಸೂಟ್ 500 rupees, ಓನ್ಲಿ 500 rupees. ಓಕೆ ಓಕೆ, ಬನ್ನಿ. ನೆಕ್ಸ್ಟ್ ನೋಡಿ, ಲೇಡೀಸ್ ಪ್ಯಾಂಟ್ಸ್ ನೋಡಿ ಹೆಂಗಿದೆ, ಈ ರೀತಿ ಬ್ಯೂಟಿಫುಲ್ ಆಗಿರಬಹುದು. ಇದೆಲ್ಲ ನಿಮ್ಗೆ ಅನ್ಬ್ರಾಂಡೆಡ್ ತಗೊಂಡ್ರೆ ಮಿನಿಮಮ್ 500 rupees, 400 rupees ಮೇಲೆನೆ. ಹೌದು, ಓಕೆ, ಬ್ರಾಂಡೆಡ್ ಅಂದ್ರೆ 2000 ವರೆಗೂ ಇದೆ. ಹೌದು. ಓಕೆ, ನಾನ್ ಕೊಡೋದು ನಿಮ್ಗೆ ಬರೇ 400 rupees, ಓನ್ಲಿ 400 rupees. ಅದನ್ನು ಬ್ರಾಂಡ್ ಐಟಮ್, ಎಲ್ಲ ಬ್ರಾಂಡ್ ಐಟಮ್. ಇದರ ಡಿಫ್ರೆಂಟ್ ವೆರೈಟಿ ಇದೆ. ಓಕೆ, ಆಮೇಲೆ ನೋಡಿ ಶಾರ್ಟ್ಸ್. ಓಕೆ, ಶಾರ್ಟ್ಸ್ ಐತೆ ಇಲ್ಲಿ ನೋಡಿ, ಶಾರ್ಟ್ಸ್ ಎಲ್ಲ ಶಾರ್ಟ್ಸ್ ಇದೆ, ಲೇಡೀಸ್ ಶಾರ್ಟ್ಸ್, ಜೀನ್ಸ್ ಶಾರ್ಟ್ಸ್ ನು ಇದೆ ಸರ್. ಜೀನ್ಸ್ ಶಾರ್ಟ್ಸ್ ಇದೆ ನೋಡಿ. ಇದೇನ್ ರೇಟ್ ಅಲ್ಲಿ ಇರುತ್ತೆ ಸರ್? ಇದಷ್ಟೇ 350 400 ಅಷ್ಟೇ. ಓಕೆ, ಇದನ್ನು ಬ್ರಾಂಡ್ ನ ಹೌದು, ಎಲ್ಲ 350 400 ಓಕೆ ಅಷ್ಟೇ ಬರುತ್ತೆ. ಓಕೆ, ನೋಡ್ರಿ ಎಷ್ಟು ದೊಡ್ಡದು. ಕೆಳಗಡೆ ನಾನು ಎಷ್ಟು ಉದ್ದಕ್ಕೆ ಹಿಡಿದಿದ್ದೀನಿ, ಅದ್ ಕೆಳಗಡೆ ಇನ್ನು ಎಷ್ಟು ಉದ್ದ ಇದೆ ನೋಡಿ. ಹಾ ಸರ್, ಫುಲ್ ಡಬಲ್ ಕಿಂತ ಜಾಸ್ತಿ. ನಾನು ಕೊಡದೆ 350 400 450 550 ವರೆಗೂ ಇರುತ್ತೆ. ಎಲ್ಲ ಬ್ರಾಂಡ್ಸ್ ಇರುತ್ತೆ. ಓಕೆ, ಫುಲ್ ಕ್ವಾಲಿಟಿ ಬ್ರಾಂಡ್ ಎಲ್ಲ ಈ ತರ ಸ್ಕ್ರೀನ್ ಎಲ್ಲ ಐತೆ. ಓಕೆ, ಇವಾಗ ನಾವು ನೋಡೋಣ ಅಪ್ಲೈನ್ಸಸ್. ನೋಡಿದಲ್ಲ, ನೋಡಿದೆಲ್ಲ ಫ್ಯಾನ್ ಇದೆ ನಿಮ್ಗೆ, ಇದು ಇದೆ, ಮತ್ತೆ ಗೀಸರ್ಸ್ ಇದೆ. ಓಕೆ, ಬನ್ನಿ ಈ ಕಡೆ ಬನ್ನಿ. ನೋಡಿ ಲೈಟಿಂಗ್ ಫ್ಯಾನ್ಸ್ ಇದೆ ಸರ್. MRP ಇಂದ 50% ಇರುತ್ತೆ ನಿಮ್ಗೆ, ಶೋರೂಮ್ಗಿಂತ ಕಮ್ಮಿ. ಆನ್ಲೈನ್ ಇರುತ್ತೆ, ಆನ್ಲೈನ್ಗಿಂತ ಕಮ್ಮಿ ನನ್ನ ಹತ್ರ ಇರುತ್ತೆ. ಬನ್ನಿ, ಎಲ್ಲ ನನ್ನ ಹತ್ರ ನೋಡೋಣ ಬನ್ನಿ. ನೋಡಿ, ಲೈಫ್ ಲಾಂಗ್ ಮಿಕ್ಸಿ ಇದೆ, ಉಷಾ ಮಿಕ್ಸಿ ಇದೆ, ವಂಡರ್ಸ್ ಆಫ್ OTG ಇದೆ. ಈ ರೀತಿ ಡಿಫರೆಂಟ್. ಹೌದು, ಇಲ್ಲಿ ನೋಡಿ, ಇದ್ರಲ್ಲಿ ನೋಡಿ ಮಿಕ್ಸರ್ ಗ್ರೈಂಡರ್ ಮತ್ತೆ ಫ್ಯಾನ್ ಸೆಟ್ ಸಮೇತ ಇರುತ್ತೆ, ಕಾಂಬೋ ಪ್ಯಾಕ್ ಇರುತ್ತೆ. ಓಕೆ, ಗೀಸರ್ ಇರುತ್ತೆ, ವಾಟರ್ ಪ್ಯೂರಿಫೈಯರ್, ಫುಡ್ ಪ್ರೊಸೆಸರ್, ಫಿಲಿಪ್ಸ್ ಮಿಕ್ಸರ್ ಗ್ರೈಂಡರ್. ಆಮೇಲೆ ಇದು ಯಾವ ಬ್ರ್ಯಾಂಡ್? ಇದು ಪ್ರೀತಿ ಮಿಕ್ಸರ್ ಗ್ರೈಂಡರ್. ನೋಡಿ, ಸಿಂಗಲ್ ಡೋರ್ ಫ್ರಿಡ್ಜಸ್ ಇದೆ, ಸಿಂಗಲ್ ಡೋರ್ ಫ್ರಿಡ್ಜ್ ಇದೆ ಹತ್ರ. ಬನ್ನಿ, ಎಲ್ಲರೂ ಮ್ಯೂಸಿಕ್ ಕೆಲವರಿಗೆ ಸೌಂಡ್ ಬಾರ್ಸ್, ಸ್ಯಾಮ್ಸಂಗ್ ಇದೆ, JBL ಇದೆ. ಓಕೆ, ಎಲ್ಲ ಹೆವಿ ಕ್ವಾಲಿಟಿ ಇದೆ. ಓಕೆ, ಬನ್ನಿ ಮತ್ತೆ ನೆಕ್ಸ್ಟ್ ನೋಡೋಣ. ಬನ್ನಿ, ಇವಾಗ ಸೈಡ್ ಬೈ ಸೈಡ್ ನೋಡೋಣ. ಇಲ್ಲಿ ನೋಡಿ, ಸೈಡ್ ಬೈ ಸೈಡ್. ಓಕೆ, ಬೆಸ್ಟ್ ಆಗಿದೆ. ಏನ್ ರೇಟ್ ಇದೆ ಸರ್ ಇದು? ಬನ್ನಿ ಫಸ್ಟ್ ಐಟಮ್ ನೋಡಿ. ವಾವ್, ನೋಡಿ, ಬ್ಯೂಟಿಫುಲ್ ಸೀಲ್ಡ್ ಪ್ಯಾಕೆಟ್ಸ್. ಫುಲ್ ಹೊಸ ಐಟಮ್. ನಾನು ಕೊಡ್ತಾ ಇರೋದು 74,000 ಇದೆ. ನಾನು ಕೊಡೋದು ಬರೀ 44,000 ರೂಪಾಯಿ ಕೊಡ್ತೀನಿ. ಸರ್ ಎಷ್ಟು ಕಮ್ಮಿ ಅದಕ್ಕೆ ಕೊಡ್ತಾ ಇದ್ರಾ ಸರ್? ನಾನು ಅದೇ ಹೇಳಿದೆ ನಿಮಗೆ, ಬಲ್ಕ್ ಆಗಿ ನಾನು ತೆಗಿತೀನಿ. ಬಲ್ಕ್ ಆಗಿ ತೆಗಿತಿರೋದ್ರಿಂದ ನಿಮಗೆ ಕಮ್ಮಿ ರೇಟಲ್ಲಿ ನಾನು ಕೊಡ್ತೀನಿ. ಎಲ್ಲ ವರ್ಕಿಂಗ್ ಬೆಸ್ಟ್ ಕ್ವಾಲಿಟಿ ಇರುತ್ತೆ, ಬ್ರ್ಯಾಂಡ್ ವಾರಂಟಿ ಇರುತ್ತೆ, ಯೂಸ್ ಇಲ್ಲ. ಇವಾಗ ನೀವು ನೋಡಿದ್ರಲ್ಲ, ಬನ್ನಿ, ಏನು ಯೂಸ್ ಇದೆ ಹೇಳಿ? ಹೌದು, ಎಲ್ಲಿದೆ ಯೂಸ್? ಈ ರೀತಿ ನೋಡ್ತಿರ್ಬೋದು, ಫುಲ್ ಹೊಸ ಐಟಮ್ನೇ ಇರುತ್ತೆ. ಬ್ರ್ಯಾಂಡ್ ವಾರಂಟಿ ಇರುತ್ತೆ. ಹೌದು, ಎಲ್ಲ ಇರುತ್ತೆ. ಎನಿ ಒಂದು ಪ್ರಾಡಕ್ಟ್ ಅಲ್ಲೂ ನಂತರ ಬ್ರ್ಯಾಂಡ್ ವಾರಂಟಿ ಇರುತ್ತೆ. ವಿತ್ ಇದು ವಾಟರ್ ಡಿಸ್ಪೆನ್ಸರ್. ನೋಡಿ, ತುಂಬಾನೇ ಕಡಿಮೆ ಬೆಲೆಗೆ, ಹೋಲ್ಸೇಲ್ ಗಿಂತ ಕಡಿಮೆ ಬೆಲೆ ಅಂತ ಹೇಳ್ಬೋದು. ಐಟಮ್ಸ್ ಇದೆ ನಂತರ, ಎಲ್ಲ ಐಟಮ್, ಕಿಚನ್ ವೇರ್ ಐಟಮ್ಸ್ ಸಿಕ್ಕಾಪಟ್ಟೆ ಇದೆ ನನ್ನ ಹತ್ರ. ಓಕೆ, ಬನ್ನಿ, ಕಡಾಯಿ ಸೆಟ್ಸ್ ಇದೆ ನೋಡಿ, ಐರನ್ ಬಾಕ್ಸ್, ಓರಿಯಂಟ್ ಐರನ್ ಬಾಕ್ಸ್ ಇದೆ. ಎಲ್ಲಾ ಬ್ರ್ಯಾಂಡ್ಸ್ ಅಲ್ಲೂ ಐರನ್ ಬಾಕ್ಸಸ್ ಇದೆ. ನಿಮ್ಗೆ ಕುಕ್ಕರ್ ಸಮೇತ ನೋಡಿ, ತರ ಕುಕ್ಕರ್ಗಳು ಸಿಗುತ್ತೆ. ಇದೆಲ್ಲ ಕುಕ್ಕರ್ಗಳು ಸಿಗುತ್ತೆ. ಇದೆಲ್ಲ ಕುಕ್ಕರ್ಗಳು ನೋಡಿ, ಇವೆಲ್ಲ ಕುಕ್ಕರ್ಗಳು ಸಿಗುತ್ತೆ, ಎಲ್ಲ ಸಿಗುತ್ತೆ. ಆಮೇಲೆ ನೋಡಿ, ನಿಮ್ಗೆ ಟೂಲ್ಸು, ಟೂಲ್ ಕಿಟ್ಸ್ ಇದೆ ಅವೈಲೇಬಲ್. ಇದೆಲ್ಲ ಟೂಲ್ ಕಿಟ್ಸ್, ಹ್ಯಾಮರ್ ಡ್ರಿಲ್ಲಿಂಗ್ ಮಿಷನ್ ತಗೊಂಡು ಟೂಲ್ ಕಿಟ್ಸ್. ಓಕೆ, ಈ ರೀತಿ ಟೂಲ್ ಕಿಟ್ಸ್ ಅಲ್ಲೂ ಸಹ ತುಂಬಾ ವೆರೈಟೀಸ್ ಇದಾವೆ. ಇವೆಲ್ಲ ಫ್ಯಾನ್, ಸೀಲಿಂಗ್ ಫ್ಯಾನ್ಸ್, ಟೇಬಲ್ ಫ್ಯಾನ್, ಸೀಲಿಂಗ್ ಫ್ಯಾನ್ಸ್ ಇದೆ. ಬನ್ನಿ, ಸೀಲಿಂಗ್ ಫ್ಯಾನ್ಸ್ ನೋಡಿ, ಕ್ರಾಂಪ್ಟನ್, ಬಜಾಜ್, ಓರಿಯಂಟ್, ಎಲ್ಲಾ ತರ ಫ್ಯಾನ್ಸ್ ಇದೆ ನೋಡಿ. ಇಲ್ಲಿ ಬನ್ನಿ, ಗೀಸರ್ಸ್ ನೋಡಿ. ಓಕೆ, ಗೀಸರ್ಸ್ ಐತೆ ಅವೈಲೇಬಲ್. ಹವೆಲ್ಸ್ ಈಗ ಚಳಿಗಾಲ ಸ್ಟಾರ್ಟ್ ಆಗುತ್ತೆ, ಇವಾಗ ಐತೆ, ಎಲ್ಲರಿಗೂ ಗೀಸರ್ ಬೇಕೇ ಬೇಕಾಗುತ್ತೆ. ಓಕೆ, ಮತ್ತೆ ಫ್ಯಾನ್ಸ್ ಎಲ್ಲ ತರ, ಎಲ್ಲ ಫ್ಯಾನ್ಸ್ ಗಳೆಲ್ಲ ಇದೆ. ಬನ್ನಿ, ನೆಕ್ಸ್ಟ್ ಇನ್ನೊಂದು ಸುಮಾರು ಐಟಮ್ ತೋರಿಸಿ. ಓಕೆ, ಈ ರೀತಿ. ಆಮೇಲೆ ಬನ್ನಿ, ನೋಡಿ, ಟ್ರಾಲಿ ಬ್ಯಾಗ್. ಸರ್, ಇದು ನೋಡಿ, ಇದು 4,000, ಇದು 3,800 ಕೊಡ್ತೀನಿ ಇವಾಗ ನಿಮ್ಗೆ ಆಫರ್ ಅಲ್ಲಿ. 3,800 ಒಂದು. ಅದಕ್ಕೆ ನೆಕ್ಸ್ಟ್ ಸೈಜು ಬನ್ನಿ, ಅದಕ್ಕೆ ನೆಕ್ಸ್ಟ್ ಸೈಜು 2,800. ಇನ್ನೊಂದು ಚಿಕ್ಕದಿದೆ, ಚೆಕ್ ಇನ್ ಬ್ಯಾಂಕ್, 1,800. ಓಕೆ, 1,800 ಇಂದ ಸ್ಟಾರ್ಟಿಂಗ್. ಓಕೆ, ಇದರಲ್ಲೂ ನೋಡ್ತಿರಬಹುದು, ಪಟ ಬನ್ನಿ. ಓಕೆ, ಈ ರೀತಿ ವೆರೈಟಿ. ನೆಕ್ಸ್ಟ್ ಬನ್ನಿ, ಇಲ್ಲಿ ನೋಡಿ, 3 ಬರ್ನರ್ ಗ್ಯಾಸ್ ಸ್ಟವ್. ದಿಸ್ ಇಸ್ 3 ಬರ್ನರ್ ಗ್ಯಾಸ್ ಸ್ಟವ್. ಓಕೆ, ನಾನು ಕೊಡೋ ಬರೀ 2,400. ಓನ್ಲಿ 2,000. ಓನ್ಲಿ 2 ಬರ್ನರ್, 3 ಬರ್ನರ್ ನೋಡಿ, ಫಸ್ಟ್ ಕ್ಲಾಸ್ ಐಟಮ್ಸ್. ದಿಸ್ ಇಸ್ 6,495. ಎಲ್ಲ 50% ಅಂದ್ರೆ ಜಾಸ್ತಿ ಆಯ್ತು ನಿಮಗೆ. ನಾನು ಬರೀ 2,400 ಕೊಡ್ತೀನಿ. ಬನ್ನಿ, ಹೇಳ್ದಂಗೆ ಕೊಡ್ತಿರಲ್ಲ. ಹೌದು, 100% ವಿಡಿಯೋ ತೋರಿಸಿ ಕೇಳಿ, ನನಗೆ ಇದು ಕೊಟ್ಟಿಲ್ಲ ಅಂತ ಅವಾಗ ಕೇಳಿ. ಇದು ಲಿಮಿಟೆಡ್ ಆಫರ್. ನೀವು ಬಂದ್ಬಿಟ್ಟು ಇದನ್ನ 2 ತಿಂಗಳು ಬಿಟ್ಬಿಟ್ಟು ಬಂದ್ಬಿಟ್ಟು ಕೇಳಿದ್ರೆ ಕೊಡಲ್ಲ. ಓಕೆ, ಇವಾಗ ಬೇಗ ಬನ್ನಿ, ಸ್ಟಾಕ್ ಇರೋ ತನಕ ಕೊಡ್ತೀನಿ ನೋಡಿ.
ನೋಡಿ ಅಮೆಝಾನ್ ಬರೀ ಡಿಶ್ ವಾಷರ್. Okay, ಓಕೆ ಮತ್ತೆ ಡ್ರೈಯರ್. ಇವಾಗ ವಾಷಿಂಗ್ ಮಿಷಿನ್ ಅಲ್ಲಿ ಹಾಕಿರ್ತಾರೆ, ವಾಷಿಂಗ್ ಮಿಷಿನ್ ಇಂದ ಎತ್ತಿ ಡ್ರೈಯರ್ ಹಾಕ್ಬೇಕು. ಡ್ರೈಯರ್ ಬೇರೆ ಬೇಕಲ್ಲ ಈಗೆಲ್ಲ, ಎಲ್ಲರ ಮನೇಲಿ ಜಾಗ ಇರಲ್ಲ ಒಣಗಾಕಕ್ಕೆ, ಹಾಕಿದ್ರೆ ಸಾಕು ಪಟ್ ಅಂತ ಮುಗ್ದೋಗ್ಬಿಡುತ್ತೆ. ನೆಕ್ಸ್ಟ್ ಬನ್ನಿ, ಇದು ಡಿಶ್ ವಾಷರ್ ಇದೆ, ಬಾಷ್ ಇದೆ ನೋಡಿ, ಬಾಷ್. ಏನ್ ಪ್ರೈಸ್ ಇದೆ ಸರ್ ಇವೆಲ್ಲ? 25,000 ಕೊಡ್ತೀನಿ ಬಾಷ್. ಓನ್ಲಿ 25,000. 25 ಕೊಡ್ತೀನಿ ಬನ್ನಿ ಬಾಷ್ ಡಿಶ್ ವಾಷರ್. ಮತ್ತೆ ನೋಡಿ ಎಲ್ ಜಿ ವಾಷಿಂಗ್ ಮಿಷಿನ್. ಎಸ್, ಎಲ್ ಜಿ ವಾಷಿಂಗ್ ಇದು ಎಲ್ ಜಿ ವಾಷಿಂಗ್ ಮಿಷಿನ್. ಓಕೆ. ಸ್ಯಾಮ್ಸಂಗ್ ಡಿಶ್ ವಾಷರ್. ಓಕೆ. ಮತ್ತೆ ಬಾಷ್ ಡಿಶ್ ವಾಷರ್. ವಾವ್, ಇವೆಲ್ಲ 25,000 ಏನು? ಇದು ಇವಾಗ ಇದು 34,000 ಇದೆ. ನಿಮಗೆ ನಾನು ಹೇಳ್ತಾ ಇದ್ದೀನಿ 25,000. ಇದು ಲಿಮಿಟೆಡ್ ಆಫರ್ ಮಾತ್ರ ಹೇಳ್ತಾ ಇದ್ದೀನಿ. ಇದು 2-3 ಪೀಸ್ ಮಾತ್ರ ಸ್ಟಾಕ್ ಇದೆ ಅಂತ, ಎರಡು ಮಾತ್ರ ಇದೆ. ಪಟ್ ಅಂತ ಬಂದು ತಗೊಳ್ಳಿ, ಇಲ್ಲಾಂದ್ರೆ ಆಮೇಲೆ ಬಂದಿದ್ರೆ ಸ್ಟಾಕ್ ಇರಲ್ಲ. ಎಲ್ಲಿದ್ದೀನಿ? ಹೌದು, ಎಷ್ಟು ಬೇಗ ಬರ್ತೀರಾ ಅಷ್ಟು ಬೇಗ ನಿಮಗೆ ಸಿಗುತ್ತೆ. ಬನ್ನಿ, ಮತ್ತೆ ನೆಕ್ಸ್ಟ್ ಏನಿದೆ ಸರ್? ನೋಡಿ ಮೈಕ್ರೋ ಓವನ್ ಇದೆ, OTG ಇದೆ. ನಾವು ನೋಡೋಣ ನಿಮಗೆ ಶೂಸಸ್. ಓಕೆ. ಎಲ್ಲ ಬ್ರ್ಯಾಂಡ್ಸ್, ರೋಡ್ ಸ್ಟಾರ್, ವಾವ್, ಲೆದರ್ ಶೂ. 3,000, 4,000 ಇಲ್ಲಿ, 5,000 ಇಲ್ಲಿ. ನಾನು ಕೊಡೋದು ಬರೀ 500 ರೂಪಾಯಿ. ಯಾವ್ದಾರ ತಗೊಳ್ಳಿ. ನೋಡಿ ಸ್ಪೋರ್ಟ್ಸ್ ಶೂಸ್ ಬೇಕಾ? ಸ್ಪೋರ್ಟ್ಸ್ ಶೂಸ್. ಓಕೆ, 500. ಹೌದು. ಇದು ನೋಡಿ, ಇದು 500. ಓಕೆ. ನೆಕ್ಸ್ಟ್ ನೋಡಿ, ಇದನ್ನು ಅಷ್ಟೇ 500. ಇವೆಲ್ಲ ಫಂಕ್ಷನ್ ವೇರ್ 2,999 rupees. ಹೌದು. ಓಕೆ. ಬೇಬಿ ಪಿಂಕ್ ಇದೆಲ್ಲ 500 rupees. ಓನ್ಲಿ 500 rupees. ಓಕೆ. ಓಕೆ. ಈ ರೀತಿ ವೆರೈಟಿ ಆಫ್ ನೋಡಿ ಶೂಸ್ ಐತಾ ಇದಾವೆ. ಇದನ್ನು ಅಷ್ಟೇ 500 rupees. ಇದು ಯಾವ ಬ್ರ್ಯಾಂಡ್ ಸರ್ ಇದು? ಎಲ್ಲ ಬ್ರ್ಯಾಂಡ್ ಮಿಕ್ಸ್ ಇದೆ, ಎಲ್ಲ ಮಿಕ್ಸ್ ಇರ್ತದೆ ಸರ್. ಓಕೆ. ನಿಮಗೆ ಮಿಂತ್ರಾ ಆಗಲಿ ಎಲ್ಲದಲ್ಲೂ ಸಿಗ್ತಾ ಇರೋದಂಥ ಬ್ರ್ಯಾಂಡ್ಸ್ ಅಲ್ಲಿ ನನ್ನ ಹತ್ರ ಎಲ್ಲ ಥರನೂ ಸಿಗುತ್ತೆ ನೋಡಿ. ವಾವ್, ಬ್ಯೂಟಿಫುಲ್ ಸ್ಲಿಪ್ಪರ್. ಈ ರೀತಿ ಲೇಡೀಸ್ ಸ್ಲಿಪ್ಪರ್ಸ್ ಐತಾ ಇದಾವೆ. ಲೇಡೀಸ್ ಸ್ಲಿಪ್ಪರ್ 350 ಇಂದ ಸ್ಟಾರ್ಟಿಂಗ್ ಸ್ಲಿಪ್ಪರ್ಸ್. ಓಕೆ. ಬನ್ನಿ, ಇಲ್ಲೆಲ್ಲ ನೋಡ್ತಿರ್ಬೋದು. ಬನ್ನಿ, 350 ಇಂದ ಸ್ಟಾರ್ಟಿಂಗ್. 350, 400, 450, 550. ನೋಡ್ತಿರ್ಬೋದು. ಡ್ರೆಸ್ಬೆರಿ ಬ್ರ್ಯಾಂಡ್ ಇರುತ್ತೆ. ಇದ್ರ MRP ಸಹಿತ ತುಂಬಾನೇ ಥೌಸಂಡ್ಸ್ ಆಫ್ ರುಪೀಸ್ ಇರುತ್ತೆ. ಆದ್ರೆ ಇಲ್ಲಿ ನಿಮಗೆ ತುಂಬಾ ಕಡಿಮೆ ಬೆಲೆಗೆ ಬರೀ 350 ಇಂದ ಸ್ಟಾರ್ಟಿಂಗ್ ಇದೆ. ಬನ್ನಿ ನೋಡಿ, ಮಾಡೆಲ್ಸ್ ಡಿಫ್ರೆಂಟ್ ಮಾಡೆಲ್ಸ್ ಇದೆ ನನ್ನ ಹತ್ರ. ಎಸ್, ನೋಡಿ ಇದು ಸಹಿತ ನೋಡಿ ಫುಲ್ ಹೆವಿ ಆಗಿದೆ. ಹೆವಿ ಕ್ವಾಲಿಟಿ. ಹಾಂ ಸರ್. ಬಟ್ ಬ್ರ್ಯಾಂಡ್ಸ್ ಯಾವುದು ಡ್ರೆಸ್ಬೆರಿ ಎಲ್ಲ ಬ್ರ್ಯಾಂಡ್ಸ್ ಅಲ್ಲಿ ಇರುತ್ತೆ. ಬನ್ನಿ, ಆದಷ್ಟು ಬೇಗ ಬನ್ನಿ, ಪಟ ಅಂತ ತಗೊಳ್ಳಿ. ನೋಡಿ ವೈಟ್ ಕಲರ್ ಶೂಸ್, ವೈಟ್ ಕಲರ್ ಫ್ಲೇವರ್ ಇರೋರಿಗೆ ಶೂಸ್. ವೈಟ್ ಅಲ್ಲೂ ಸಹಿತ ಅವೈಲೇಬಲ್ ಇದೆ. ಇದು ಯೂಶಲಿ ವಾಶ್ನು ಮಾಡಬಹುದು. ಇದೆಲ್ಲ ವಾಷಬಲ್. ಹೌದು, ಶೂಸ್ ಅಂದ್ಮೇಲೆ ಎಲ್ಲ ವಾಷಬಲ್. ಹೌದು. ನಾವು ಬಂದಿದ್ದೀವಿ ನಿಮಗೆ ಫರ್ನಿಚರ್ಸ್ ಅಲ್ಲಿ. ಓಕೆ. ನಾನು ಬನ್ನಿ ಟಾಪ್ ಬ್ರ್ಯಾಂಡ್ ಫರ್ನಿಚರ್ಸ್ ತೋರಿಸ್ತೀನಿ, ಒಳ್ಳೆ ರೇಟ್ ಕೊಡ್ತೀನಿ. ಬನ್ನಿ. ಓಕೆ. ಇಲ್ಲಿ ನೋಡ್ತಿರ್ಬೋದು ತುಂಬಾ ಫರ್ನಿಚರ್ಸ್ ಇದಾವೆ. ನನ್ನ ಹತ್ರ ಇವಾಗ ಸ್ಟಾಕ್ ಇರೋದು ಇದು ಒಂದೇ ಪೀಸ್ ಇರೋದು. ವೈಟ್ ಕಲರ್ ಚೇರ್ ಅಲ್ಲಿ ಇದು ಒಂದೇ ಪೀಸ್ ಅವೈಲಬಿಲಿಟಿ ಇರೋದು. ಯಾರು ಫಸ್ಟ್ ಬರ್ತೀರೋ ಅವ್ರಿಗೆ ಸಿಗುತ್ತೆ. ಓಕೆ. ದಿಸ್ ಇಸ್ ಎಕ್ಸ್ಪ್ಯಾಂಡಬಲ್ ಟೇಬಲ್. ಓಕೆ. 4 to 6. ಓಕೆ. ಎಸ್, 31,000 rupees. 4 to 6 4 ಚೇರ್ ಸಮೇತ. ನಾನು ಇವಾಗಲೂ ಹೇಳ್ತಾ ಇದ್ದೀನಿ, ಇವಾಗ ನನ್ನ ಹತ್ರ ಇರೋದು ಇದು ಒಂದೇ ಪೀಸ್. ಆದಷ್ಟು ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಓಕೆ. ಓಕೆ. ನೆಕ್ಸ್ಟ್ ಇವೆಲ್ಲ ಹೊಸ ಸ್ಟಾಕ್ ಬಂದಿದೆ. ಇದಕ್ಕೇನು ಈ ಚೇರ್ ಬೇಕಾದ್ರೂ ಕೊಡ್ತೀವಿ. ಕಾಂಟ್ರಾಸ್ಟ್ ಓಕೆ. ಲೆದರ್ ವಾಶ್ ಮಾಡ್ಕೋಬಹುದು. ವೈಟ್ ಅದೇ ಗಲೀಜ್ ಆಗುತ್ತೆ ಅನ್ನೋರಿಗೆ ಈ ಚೇರ್ ಬೇಕಾದ್ರೆ ಕೊಡ್ತೀನಿ. ಓಕೆ. ಅದೇ ಪ್ರೈಸ್ ಅಲ್ಲಿ. ಆಮೇಲೆ ನೋಡಿ, ಇದು ಔಟ್ಡೋರ್ ಚೇರ್ಸ್, ಅರ್ಬನ್ ಲ್ಯಾಡರ್ ಔಟ್ಡೋರ್ ಚೇರ್ಸ್. ಓಕೆ. ಓಕೆ. ದಿಸ್ ಇಸ್ 10,000, ದಿಸ್ ಇಸ್ 5,000. 15,000 ಅಲ್ಲಿ ಎರಡು ಬರುತ್ತೆ. ಆಮೇಲೆ ಇದು ನೋಡಿ 6,500 rupees. ಅಲಾಂಗ್ ವಿತ್ ಫುಟ್ ರೆಸ್ಟ್. ವಿತ್ ಈ ರೀತಿ ಕಾಲ್ ಇಡೋಕೆ ಜಾಗ ಸಮೇತ ಬರುತ್ತೆ. ಓಕೆ. ಹಾಂ ಸರ್. ಇದು ನಾನು ಕೊಡ್ತೀನಿ ನಿಮಗೆ 6,500. ಈಗ ಇದನ್ನ ಕೊಡ್ತೀನಿ 5,000. ಶೀಶಾ ವುಡ್ ಸಿಂಗಲ್ ಸೀಟರ್, ಓನ್ಲಿ ಸಿಂಗಲ್ ಸೀಟರ್ ಸೋಫಾ 5,000 ಕೊಡ್ತೀನಿ. ಫುಲ್ ಹೆವಿ ಅಲ್ಲಿ, ಫುಲ್ ಹೆವಿ. ಬನ್ನಿ, ಇನ್ನು ಇಲ್ಲಿ ನೋಡಿ ಬಾರ್ ಯೂನಿಟ್ ಹೈಟ್. ಓಕೆ. ಈಗ ನಾನು ಕೆಳಗಡೆ ಹೋಗ್ಬೇಕು. ಓಕೆ. ಕೆಳಗಡೆ ಹೋದ್ರಿ. ಫುಲ್ ಡನ್. ನೋಡಿ ಫ್ಲೋರನ್ ಡಿಸೈನ್ 18,000 3 ಸೀಟರ್. ಇದು ಏನ್ ರೇಟ್ ಇದೆ ಸರ್ ಮಾರ್ಕೆಟ್ ಅಲ್ಲಿ? 75,000. ಅದೇ ಐತೆ. ಇನ್ನು ನೆಕ್ಸ್ಟ್ ಇದು ನೋಡಿ ನಾನು ಕೊಡ್ತೀನಿ 22,000. ಓಕೆ. ಮಲಬಾರ್ ಸೋಫಾ ಸಿಂಗಲ್ ಸೀಟರ್ ಸೋಫಾನ 50,000 ಇದೆ. ನಾನು 3 ಸೀಟರ್ ಸೋಫಾ 21,000 ಕೊಡ್ತೀನಿ. ಓಕೆ. ಆದಷ್ಟು ಬೇಗ ಬನ್ನಿ, ಪಟ್. ಇದು ನೋಡಿ, ಇದು 3 ಸೀಟರ್ ಸೋಫಾ, ಅರ್ಬನ್ ಲ್ಯಾಡರ್ ಅವ್ರದ್ದು ವಿನ್ಸ್ಟರ್ ಸೋಫಾ. ನಾನು ಕೊಡ್ತೀನಿ 30,000. ಓಕೆ. 30,000. ಬನ್ನಿ. ನೆಕ್ಸ್ಟ್ ಇದು ಎಕ್ಸ್ಪೆಂಡಬಲ್ 4 to 6. ಇದು ವುಡ್ ಅಲ್ಲಿ ಎಕ್ಸ್ಪೆಂಡಬಲ್. ಯಾವ ವುಡ್ ಇದೆ ಸರ್ ಇದು? ಇದೆಲ್ಲ ಸಾಲಿಡ್ ವುಡ್. ಇದು ನಾನು ಕೊಡ್ತೀನಿ 21,000. ಓಕೆ. 21,000. ಇದು 6 ಸೀಟರ್ ನಾನು ಕೊಡ್ತೀನಿ 18,000. ಓನ್ಲಿ 18,000 ಅಲ್ಲಿ. ಓಕೆ. ಗ್ಲಾಸ್ದು ರೌಂಡ್ ಟೇಬಲ್ ಅರ್ಬನ್ ಲ್ಯಾಡರ್. ಓಕೆ. ನಾನು ಕೊಡ್ತೀನಿ 21,000. ಇದು ಗ್ಲಾಸ್ ಫುಲ್ ಸ್ಟ್ರಾಂಗ್ ಇರುತ್ತಲ್ವಾ? ಇದೆಲ್ಲ ಟಫನ್ ಗ್ಲಾಸಸ್, ಅದೆಲ್ಲ ಮಾತಾಡಂಗಿಲ್ಲ, ಎಲ್ಲ ಬ್ರ್ಯಾಂಡ್ಸ್. ಇದು ನೋಡಿ ಶೀಶಾ ವುಡ್, 2 ಚೇರ್ ಸಮೇತ 2 ಸೀಟರ್. ನಾನು ಕೊಡ್ತೀನಿ 16,000 ರೂಪಾಯಿ. ಓನ್ಲಿ 16,000. ಹೌದು. ಇದು 6 ಸೀಟರ್ ಟೇಬಲ್ ಇದೆ. ಓಕೆ. ಇದರ 25, 30 ಇದೆಲ್ಲ ರೇಂಜಸ್ ಬರುತ್ತೆ. ಹೋಲ್ಸೇಲ್ ಇರ್ತದೆ. ನನ್ನ ಪ್ರೈಸ್ ಮ್ಯಾನುಫ್ಯಾಕ್ಚರಿಂಗ್ ಅವರು ಯಾರು ಕೊಡಕ್ಕಾಗಲ್ಲ, ಆ ಥರ ಇರ್ತದೆ. ಇದರ ಸಿಂಗಲ್ ಚೇರ್ಸಸ್ ಇದೆ, ಲಾಂಗ್ ಚೇರ್ಸಸ್. ಇವರೇ ಹೋಮ್ ಸೆಂಟರ್ ಸರ್ವಿಂಗ್ ಟ್ರೇ. ಓಕೆ. ಗ್ಲಾಸ್ ಸಮೇತ ನೋಡಿ, ಕೆಳಗಡೆ ಮೇಲೆ ಗೋಲ್ಡ್ ಫಿನಿಶಿಂಗ್. ಗ್ಲಾಸ್ ಇದೆ, ಮತ್ತೆ ಗೋಲ್ಡ್ ಫಿನಿಶಿಂಗ್ ಇದೆ ರೀ. ನೋಡಿ, ಗ್ಲಾಸ್ ಫಸ್ಟ್ ಕ್ಲಾಸ್ ಆಗಿದೆ, ನೀವು ತಗೊಂಡೋಗ್ಬೋದು. ಹೌದು. ಓಕೆ. ಇದೆಲ್ಲ ಒಳ್ಳೆ ಬ್ರ್ಯಾಂಡ್ಸ್, ಇದೆಲ್ಲ ಹೋಮ್ ಸೆಂಟರ್ ಬ್ರ್ಯಾಂಡ್ಸ್. ಓಕೆ.
ಫಸ್ಟ್ ಕ್ಲಾಸ್ ಆಗಿದೆ. ಓಕೆ, ವೀಲ್ ಚೇರ್ ಎಲ್ಲ ಇದೆ. ಮತ್ತೆ ಬನ್ನಿ ಇನ್ನ ಮುಂದೆ ಹೋಗಿ ನೀವು ಎಲ್ಲ ಸೋಫಾ ಸೆಟ್ ನೋಡೋಣ. ಚೇರ್ 25,000 ಕೊಡ್ತೀನಿ. ರಿಕ್ಲೈನರ್ ಒಂದಕ್ಕೆ ಸರ್, ಒಂದಕ್ಕೆ ಎರಡು ಸೇರಿಸಿ 25,000. ಎರಡು ಸೇರಿಸಿ 25,000 ನೋಡಿ. ರಾಕಿಂಗ್ ಚೇರ್. ಎಸ್, ಈ ರೀತಿ ನೋಡ್ತಿರ್ಬೋದು. ಬನ್ನಿ ಇಟಾಲಿಯನ್ ಲೆದರ್ ಸೋಫಾ 2 ಸೀಟರ್ ಅಲ್ಲ, ಇದು ಬರೀ ಸಿಂಗಲ್. ಇದಕ್ಕೆ ಅಟ್ಯಾಚ್ ಆಗುತ್ತೆ. ನಾನು ಇದನ್ನ ಕೊಡ್ತೀನಿ ಬರೀ 20,000. ಇದನ್ನ ಕೊಡ್ತೀನಿ 10,000 ಸಿಂಗಲ್ ಸೀಟರ್. ಓಕೆ, ಆಮೇಲೆ ಬನ್ನಿ ಇದು ನೋಡಿ 50,000 ಕೊಡ್ತೀನಿ. ಪ್ಯೂರ್ ಇಟಾಲಿಯನ್ ಲೆದರ್ ಸೋಫಾ. ಯಾರೇ ಮ್ಯಾನುಫ್ಯಾಕ್ಚರಿಂಗ್ ಮಾಡೋರು ಯಾರು ಕೊಡಕ್ಕಾಗಲ್ಲ ನಿಮ್ಗೆ. ಇದು ಬ್ರ್ಯಾಂಡ್ ಇದೆ, ಅರ್ಬನ್ ಲ್ಯಾಡರ್ ಬ್ರ್ಯಾಂಡ್ ಇದೆ. ಇದು 1,70,000 ರೂಪಾಯಿ MRP ಇದೆ. 1,10,000 ರೂಪಾಯಿ ಆನ್ಲೈನ್ ಇದೆ. ನಾನು ಬರೀ ನಿಮ್ಗೆ 50,000 ರೂಪಾಯಿ ಕೊಡ್ತೀನಿ. ಓಕೆ, ಇದು ನಾನು ಕೊಡ್ತೀನಿ 18,000. ಇದು ನಾನು ಕೊಡ್ತೀನಿ 22,000. ಇದು ನಾನು ಕೊಡ್ತೀನಿ 20,000. ಸೋಫಾ ಕಮ್ ಬೆಡ್. ಯಾವ ಫ್ಯಾಬ್ರಿಕ್ ಸರ್ ಇದು? ಇದು ವೆನ್ಸ್ಟರ್, ಇದು ಸಿಂಥೆಟಿಕ್ ಲೆದರ್. ತುಂಬಾನೇ ಬೆಸ್ಟ್ ಆಗಿದಾವೆ ಪ್ರತಿಯೊಂದು. ಬನ್ನಿ ಇದು ನೋಡಿ ಸೋಫಾ ಕಮ್ ಬೆಡ್ 10,000 ಕೊಡ್ತೀನಿ. ಸೋಫಾ ಓನ್ಲಿ 10,000. ಓನ್ಲಿ 10,000. ಬೆಡ್ ನು ಆಗ್ಬಿಡುತ್ತೆ ಸರ್? ಆ ಬೆಡ್ ಆಗ್ಬಿಡುತ್ತೆ ನೋಡಿ. ಇವಾಗ ನಿಮ್ ಮುಂದೆ ಮಾಡ್ತೋಸ್ ನೋಡಿ, ಲೈವ್ ಆಗಿ ಪ್ರೂಫ್ ತೋರಿಸ್ತಾರೆ. ಪ್ರೂಫ್ ಬೆಡ್ ಆಗೋಯ್ತ್ರಿ. ಹೌದು, ಆರಾಮಾಗಿ ಮಲ್ಕೋಬಹುದು. 2 ಜನ ಆರಾಮಾಗಿ ಮಲ್ಕೋಬಹುದು. ಆರಾಮಾಗಿ ಮಲ್ಕೋಬಹುದು ಸರ್. ಇದು ಸರ್ ಇದೇನ್ರಿ? ಇದು ಸಿಂಗಲ್ ಕಾರ್ನರ್ ಚೇರ್. ಓಕೆ, ಬನ್ರಿ ಈ ರೀತಿ ಬನ್ರಿ ನೋಡಿ. ಬಾರ್ ಯೂನಿಟ್, ಚೆಸ್ಟ್ ಆಫ್ ಡ್ರಾಯರ್ಸ್, ಓಕೆ, ಶೂ ರ್ಯಾಕ್ಸ್. ಈ ರೀತಿ ನೋಡ್ತಿರ್ಬೋದು. ಚೆಸ್ಟ್ ಆಫ್ ಡ್ರಾಯರ್ಸ್ ಇದಾವೆ. ಇವೆಲ್ಲ ಏನ್ ರೇಟ್ ಇದಾವೆ ಸರ್? ಇವೆಲ್ಲ ಶೂ ರ್ಯಾಕ್ ಅಲ್ಲ? ಎಲ್ಲ ಹೌದು, ಶೂ ರ್ಯಾಕ್ಸ್. ಇಲ್ಲಿ ನೋಡಿ, ಇಲ್ಲ ಐತೆ ನೋಡಿ. ಎಲ್ಲ ಡಿಫ್ರೆಂಟ್ ಆಗಿ ಐತ್ರಿ. ಹೌದು, ಎಲ್ಲ ಚೆನ್ನಾಗಿದೆ ರೀ. ಫಸ್ಟ್ ಕ್ಲಾಸ್ ಐಟಮ್ ಅರ್ಬನ್ ಲ್ಯಾಡರ್. ಎಸ್, ಹಾ ಸರ್, ಸೂಪರ್ ಐಟಮ್. ಎಸ್. ನೆಕ್ಸ್ಟ್, ಓಕೆ, ನೆಕ್ಸ್ಟ್ ಬನ್ನಿ. ಆ ಕಡೆ ಎಲ್ಲ ಸಿಕ್ಕಾಪಟ್ಟೆ ಇದೆ. ಓಕೆ, ಇವೆಲ್ಲ ಚೇರ್ಸ್ ಎಲ್ಲ ಇದೆ. ಇದೇನ್ ಸರ್? ಡೈನಿಂಗ್ ಟೇಬಲ್. ಇದು ಸ್ಟಡಿ ಟೇಬಲ್ ರೀ. ಸ್ಟಡಿ ಟೇಬಲ್ ಏನ್ ಸರ್ ಇದು? ಯಾವ ವುಡ್ ಇದೆ ಸರ್ ಇದು? ಎಷ್ಟು ರೂಪಾಯಿ ಸರ್? ಇದು ಯೂಶಲಿ 8,000 ಏನೋ ಬರ್ಬೋದು ಸರ್. ಹೌದು, ಆಫೀಸ್ ಟೇಬಲ್ ಇದಾವೆ. ಆಫೀಸ್ ಟೇಬಲ್. ಎಸ್, ಇದು ಒಂಥರ ಕಾಫಿ ಟೇಬಲ್. ಓಕೆ, ಕಾಫಿ ಟೇಬಲ್ ಇದೆ ನೋಡಿ. ಬಾರ್ ಯೂನಿಟ್. ಬನ್ರಿ, ಫುಲ್ ಡಿಫ್ರೆಂಟ್ ಆಗಿದಾವೆ. ಡಿಫ್ರೆಂಟ್ ಆಗಿದೆ ರೀ. ಬಾರ್ ಯೂನಿಟ್ ನೋಡ್ರಿ. ವಾವ್, ತುಂಬಾನೇ ಬೆಸ್ಟ್ ಆಗಿದಾವೆ ಪ್ರತಿಯೊಂದು. ಎಲ್ಲ ಕಾಫಿ ಟೇಬಲ್ಸ್. ಬನ್ರಿ, ಆಫೀಸ್ ಟೇಬಲ್. ಆಫೀಸ್ ಟೇಬಲ್ ರೀ. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇದೇನ್ ರೇಟ್ ಸರ್ ಇದು? 10,000. ಓನ್ಲಿ 10,000. ಓನ್ಲಿ 10,000 ಅಲ್ಲಿ ಹೌದ್ರಿ. ಈ ರೀತಿ ಲಾಕ್ ಇರುತ್ತೆ. ಫುಲ್ ಯಾವ್ದನ್ನ ಲಾಯರ್ ಆಫೀಸು, ಅವ್ರ ಆಫೀಸು, ಇಲ್ಲ ಮನೆಗಳಲ್ಲಿ ಬುಕ್ ಶೆಲ್ಫ್. ಹಾ ಸರ್, ಬಾರೆ 8,000 ಕೊಡ್ತೀನಿ ರೀ. ಇಷ್ಟು ದೊಡ್ಡ ಪೀಸ್ 8,000 ಕೊಡ್ತೀನಿ. ಇದ್ರಲ್ಲಿ ಏನ್ ಡ್ಯಾಮೇಜ್ ಏನು ಇರಲ್ಲಲ್ವಾ ಸರ್? ಮೈನರ್ ಏನಾದ್ರು ಸ್ಕ್ರಾಚಸ್ ಅದು ಇರ್ಬೋದು, ಬಿಟ್ರೆ ಬೇರೆ ಅಂತದ್ದು ಇರಲ್ಲ. ಓಕೆ, ಎಲ್ಲ ಚೆಕ್ ಮಾಡ್ಬಿಟ್ಟು ಕೊಡ್ತೀರಾ? ಇದು ನಾನು ಬರೀ 5,000 ಕೊಡ್ತೀನಿ ರೀ. ನೋಡಿ 5,000 ಗೆ. ನೋಡಿ, ಅಡ್ಜಸ್ಟೇಬಲ್ ಇರುತ್ತೆ, ಎಲ್ಲ ಅಡ್ಜಸ್ಟಬಲ್ ಆಗುತ್ತೆ. ನೋಡಿ, ಇದನ್ನು ಅಷ್ಟೇ 5,000 ಕೊಡ್ತೀನಿ. 5,500 ರೂಪೀಸ್ ನನ್ನ ಸೆಲ್ಲಿಂಗ್ ಪ್ರೈಸ್. ಇವಾಗಲೇ ಹೇಳ್ತಾ ಇದ್ದೀನಿ, ಬರೀ ಈ ವೀಕ್ ಮಾತ್ರ ನಾನು ಆಫರ್ ಕೊಡ್ತೀನಿ. ಪಟ 2 ದಿವಸ ಇದೆ, ಬೇಗ ಬಂದು ತಗೊಳ್ಳಿ. ಓಕೆ, 5,500 ರೂಪೀಸ್ ಯೂಸಿಂಗ್ ಸೆಲ್ಲಿಂಗ್ ಪ್ರೈಸ್. ನಾನು 5,000 ಕೊಡ್ತಾ ಇದ್ದೀನಿ. ಓಕೆ, ಪಟ್ ಅಂತ ತಗೊಳ್ಳಿ. ಇದು ನೋಡಿ 3,000 ರೂಪೀಸ್ ಕೊಡ್ತಾ ಇದ್ದೀನಿ. ಇದು ನೋಡಿ 6,500 ರೂಪೀಸ್ ಕೊಡ್ತಾ ಇದ್ದೀನಿ. ಓಕೆ, ಇದೆಲ್ಲ 3,000. ಡಿಫ್ರೆಂಟ್ ಬರುತ್ತೆ. ಬನ್ನಿ ನೀವು ಒಳ್ಳೆ ಐಟಮ್ ತೋರಿಸಿ. ಬನ್ನಿ ಇನ್ನು ಬನ್ನಿ ನೋಡಿ. ಫುಲ್ ಡಿಫ್ರೆಂಟ್ ಇದೆ. ಇದೊಂಥರ ರಿಕ್ಲೈನರ್ ಟೈಪ್. 1,00,000 ಇಸ್ MRP. 55,000 ಇಸ್ ಆನ್ಲೈನ್. ನಾನು ಬರೀ 25,000 ರೂಪಾಯಿ ಕೊಡ್ತೀನಿ ರೀ. 25 ಗೆ ಈ ರೀತಿ ಚೇರ್ ಫುಲ್ ಸೆಟ್. ಫುಲ್ ಸೆಟ್. ಇದನ್ನ ತಗೊಳ್ಳೋರು ನೋಡಿದ್ರೆ ಪಟ ಅಂತ ಇಮಿಡಿಯೇಟ್ ಬಂದು ಖರೀದಿ ಮಾಡ್ತಾರೆ ನೋಡಿ. ಹೌದು, 100% ವೆರೈಟಿ ಇದಾವೆ. ತುಂಬಾನೇ ಕಲೆಕ್ಷನ್ಸ್ ಇದೆ. ಒಮ್ಮೆ ವಿಸಿಟ್ ಮಾಡಿ ಪಟ್ ಅಂತ ತಗೊಂಡು ಹೋಗ್ತೀರಾ. ಏನಿಲ್ಲ ನಂತರ ಎಲ್ಲ ಐಟಮ್ಸ್ ಇಟ್ಟಿದ್ದೀನಿ ನೋಡಿ. ಹೌದು ಸರ್, ಆಲ್ ಇನ್ ಒನ್ ಇದೆ. ಮನೆಗೆ ಏನೆಲ್ಲ ಬೇಕು ನೋಡಿ. ಬನ್ನಿ, ನಾನು ನಿಮಗೆ ನೆಕ್ಸ್ಟ್ ಜಿಮ್ ಐಟಮ್ಸ್ ತೋರಿಸ್ತೀನಿ. ಬನ್ನಿ, ಜಿಮ್ ಹೋಗೋಣ. ಬನ್ನಿ, ಜಿಮ್ ಐಟಮ್ಸ್ ಮಾಡಿದ್ರೆ. ಬನ್ನಿ. ಎಸ್ ಗೆಳೆಯರೆ, ನೋಡ್ತಿರ್ಬೋದು ಜಿಮ್ ಐಟಮ್ಸ್ ಸಹಿತ ಇವರು ಇಟ್ಟಿದ್ದಾರೆ. ಫುಲ್ ಸ್ಪೆಷಲ್ ಎಡಿಷನ್ ನೋಡಿ, ಹೇಳ್ಬೋದು. ಕ್ರಾಸ್ ಟ್ರೈನರ್ ನೋಡ್ರಿ. ಕ್ರಾಸ್ ಟ್ರೈನರ್ ವಾವ್ ನೋಡಿ. ಇದು ಹತ್ರಿ ಸರ್, ಹೆಂಗಿರುತ್ತೆ ನೋಡ್ರಿ. ಈ ರೀತಿ ನೋಡ್ತಿರ್ಬೋದು. ಫುಲ್ ನೋಡಿ, ಇಲ್ಲಿ ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಲೈಟಿಂಗ್ ಇದೆಲ್ಲ ಓಡ್ತಾ ಇದೆ ನೋಡಿ. ಹಿಂಗೆ ಕಂಪ್ಲೀಟ್ ಈ ರೀತಿ ಜಿಮ್ ಪ್ರಾಡಕ್ಟ್ಸ್ ಸಹಿತ ಇಲ್ಲಿ ಅವೈಲೇಬಲ್ ಇದೆ. ಇಲ್ಲಿ ಮೇಲ್ಗಡೆ ಸ್ಕ್ರೀನ್ ಇರುತ್ತೆ ಸರ್? ಸ್ಕ್ರೀನ್ ಇದೆ ನೋಡಿ. ಓಕೆ, ಈ ರೀತಿ ಸ್ಕ್ರೀನ್ ಸಹಿತ ಅವೈಲೇಬಲ್ ಇದೆ. ಇದು ಥ್ರೆಡ್ಮಿಲ್, ಜಿಮ್ ಸೈಕಲ್ ಎಲ್ಲ ಡಿಫ್ರೆಂಟ್ ಇದೆ. ನೆಕ್ಸ್ಟ್ ನಾವು ನೋಡೋಣ ಬನ್ನಿ. ಸೈಕಲ್. ವಾವ್, ಸೈಕಲ್ಸ್ ಫುಲ್ ಸ್ಟಾಕ್ ತಂದಿರಲ್ವಾ ಸರ್? ಹೌದು, HRX, ಅಡ್ರಾನಿಕ್ಸ್, HRX, ಫ್ಯಾಟ್ ಬೈಕ್ಸ್ ಎಲ್ಲ ತರ ಫೈರ್ ಫಾಕ್ಸ್. ಓಕೆ, ಎಲ್ಲ ಸೈಕಲ್ಸ್ ಇದೆ ನೋಡಿ. ತುಂಬಾ ನನ್ನ ಹತ್ರ ಲಿಮಿಟೆಡ್ ಆಪ್ಷನ್ಸ್ ಇರುತ್ತೆ. ಪಟ್ ಅಂತ ಬನ್ನಿ ಖರೀದಿ ಮಾಡ್ಕೊಳ್ಳಿ. ಓಕೆ ಸರ್, ಮುರುಗನ್ ಎಂಟರ್ಪ್ರೈಸಸ್ ಅಲ್ಲಿ ಇದೀವಿ ಈಗ ನಾವು ಇಲ್ಲಿರೋದು ಬಂದ್ಬಿಟ್ಟು ಜರಗನಹಳ್ಳಿಯಲ್ಲಿ ಬರುತ್ತೆ. ನಿಮ್ಗೇನೋ ಬರಬೇಕಂದ್ರೆ ಬನಶಂಕರಿ ಸಾರಕ್ಕಿ ಸಿಗ್ನಲ್ ಹತ್ರ ಪಿಲ್ಲರ್ ನಂಬರ್ 76 ಆಪೋಸಿಟ್ ರೋಡಲ್ಲಿ ಫಸ್ಟ್ ಲೆಫ್ಟ್ VRL ಗೋಡನ್ ಪಕ್ಕದಲ್ಲಿ ನನ್ನ ಆಫೀಸು ಮುರುಗನ್ ಎಂಟರ್ಪ್ರೈಸ್. ತುಂಬ ಜನ ಬರ್ತಾ ಇದ್ದಾರೆ, ತುಂಬ ಜನಕ್ಕೆ ಗೊತ್ತು ಈ ಅಡ್ರೆಸ್ಸು. ಮತ್ತು ಯಾರೂ ಫೋನ್ ತೆಗ್ದಿಲ್ಲ ಅಂತ ಇದು ಮಾಡ್ಕೋಬೇಡಿ. ನೀವು ವಾಟ್ಸಪ್ಪಲ್ಲಿ ಹಾಯ್ ಅಂತ ಕಳಿಸಿ, ಲೊಕೇಶನ್ ಬರುತ್ತೆ, ಆಟೋಮೆಟಿಕಾಗಿ ನೀವು ಬಂದುಬಿಡಿ. ನಿಮಗೆ ಫೋನ್ ಮಾಡಿಲ್ಲ, ಕಾಲ್ ಅಟೆಂಡ್ ಮಾಡಿಲ್ಲ ಅಂತ ಯಾರೂ ಬೇಜಾರು ಮಾಡ್ಕೋಬೇಡಿ. ಯಾಕಂದರೆ ಸಮ್ಟೈಮ್ಸ್ ಎಲ್ಲ ಬ್ಯುಸಿ ಇರ್ತಾರೆ, ಅದರಿಂದ ಯಾರೂ ಫೋನ್ ಅಟೆಂಡ್ ಮಾಡಲಿಕ್ಕಾಗಲ್ಲ.
ಓಕೆ, ನೀವು ವಾಟ್ಸಪ್ಪಲ್ಲಿ ಹಾಯ್ ಅಂತ ಕಳಿಸಿದ್ರೆ ನಿಮ್ಮ ಲೊಕೇಶನ್ ಆಟೋಮೆಟಿಕ್ಕಾಗಿ ಬಂದುಬಿಡುತ್ತೆ. ನೀವು ಆ ಲೊಕೇಶನ್ ನೋಡ್ಕೊಂಡು ಬನ್ನಿ. ಬಟ್ ಬಂದರೆ ಅದು ಮಂಡೇ ಹಾಲಿಡೇ ಇರುತ್ತೆ, ಯಾವುದೇ ಕಾರಣಕ್ಕೂ ಮಂಡೇ ಬರಬೇಡಿ. ಮತ್ತು ನಿಮಗೆ ಟ್ಯೂಸ್ಡೇಯಿಂದ ಸಂಡೇನೂ ಓಪನ್ ಇದೆ ನಮ್ಮದು. ಮಾರ್ನಿಂಗ್ ನಮ್ಮದು 10 o'clock ಇಂದ 7:30ವರೆಗೂ ಓಪನ್ ಇರುತ್ತೆ. ಅಷ್ಟರೊಳಗಡೆ ಬನ್ನಿ, ಪರ್ಚೇಸ್ ಮಾಡ್ಕೊಂಡು ಹೋಗಿ. ತುಂಬ ಜನಗೆ ಗೊತ್ತು, ನಮ್ಮ ಅಂಗಡಿಯಲ್ಲಿ ತುಂಬ ಜನ ಪರ್ಚೇಸ್ ಮಾಡ್ಕೊಂಡು ಹೋಗಿದ್ದಾರೆ. ಓಕೆ, ಫಟ್ ಅಂತ ಬನ್ನಿ, ಪಟ್ ಅಂತ ಹೋಗಿ.